ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟಯ್ಯ, ಶ್ರೀ ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟಯ್ಯ. ನಂಬಿದರೆ ಸಾಕು ನೀನು ಹೊಂದಿಕೊಳ್ಳುವೆ ಶಕ್ತಿಯ, ನಂಬಿದರೆ ಸಾಕು ನೀನು ಹೊಂದಿಕೊಳ್ಳುವೆ ಶಕ್ತಿಯ. ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟಯ್ಯ, ಶ್ರೀ ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟಯ್ಯ. ವಧುವಂಗೆ ಭೇಟಿಯಲ್ಲೇ ಮಗವೆಲ್ಲ
ನಿಮ್ಮೆಲ್ಲರಿಗೆ ನಮ್ಮ ಮಲ್ಲಪ್ಪ ಮೇತ್ರಿ ಕಡೆಚೂರು ಅವರ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೆ ಸ್ವಾಗತ ಬಯಸುತ್ತೇನೆ. ತನ್ನ ಆಶೀರ್ವಾದ ಕೊಟ್ಟನು ಅದೇ ಪ್ರಕಾರ ನಮ್ಮನು ಇವತ್ತು ಆಶೀರ್ವಾದಿಸೋ ಈಗಾಗುವರ್ತನೆ ಸಭೆಯ ಲಿಂಗನೆ ಆಲೈಸೋ ನಮ್ಮ ಪ್ರಾರ್ಥನೆ ಇಲ್ಲಿ ಪ್ರಸನ್ನನಾಗಿರೋ ನಿನ್ನ ಕಟಾಕ್ಷತೋಲೆ ಪ್ರಪಂಚ ಯೋಧ ಮಾಡಲು ಈವಾರ ಬಾಲ ಪಡೆಸೋ ಜೀವಂತ ಕಾಲ ಬಾರಲು ನಿನ್ನ ಬಾಳೆಲೆ ಸೇರಿಸೋ. ದಯಮಾಡಿ ಮದುಮಕ್ಕಳು ಕೂತ್ಕೊಳ್ಬೋದು. ಸಭಾಗಿ ನಾವು ಸತ್ಯವೇದ ವಾಕ್ಯ ಭಾಗವನ್ನು ಓದಿ ಕೇಳಿಸಿಕೊಳ್ಳೋಣ. ಮತ್ತೊಂದು ಆವೃತ್ತಿ ದಯಮಾಡಿ ಸರಿಯಾದ ಆಸನಗಳು ಸಿಗದೆ ಇದ್ದರೆ ದಯಮಾಡಿ ಹಾಗೆ ನೆರಳಲ್ಲಿ ನಿಂತ್ಕೋಬೇಕಂತ ಕೇಳ್ಕೊಳ್ತೀನಿ. ಮತ್ತೊಂದು ಆವೃತ್ತಿ ಮಹಿಮೆಯಾಗಲಿ. ಈ ಮದುವೆ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವ ದೇವರ ವಾಕ್ಯ ಭಾಗವನ್ನು ಓದಿ ಕೇಳಿಸಿಕೊಳ್ಳೋಣ. ಯೋಹಾನ ಸುವಾರ್ತೆ 2ನೇ ಸಂಧಿ 1ರಿಂದ ಕೆಲವು ವಚನ ಓದಿ ಕೇಳಿಸಿಕೊಳ್ಳೋಣ. ಯೇಸು ಮಾಡಿದ ಮೊದಲನೇ ಅದ್ಭುತ ಕಾರ್ಯ. 3ನೇ ದಿನದಲ್ಲಿ ಗಲಿಲಾಯದ ಕಾನ ಎಂಬ ಊರಲ್ಲಿ ಒಂದು ಮದುವೆ ಆಯಿತು. ಏನು ಹೇಳುವನೋ ಅದನ್ನು ಮಾಡಿರಿ ಅಂದಳು. ಆ ಪಾನೀಯಗಳು ಅಲ್ಲಿ ಇಟ್ಟಿದ್ದವು. ಯೇಸು ಅವರಿಗೆ ಆ ಪಾನೀಯಗಳಲ್ಲಿ ನೀರು ತುಂಬಿರಿ ಅನ್ನಲು ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು. ಕಾರನಿಗೆ ಕೊಡಿರಿ ಎಂದು ಹೇಳಲಾಗಿ ತೆಕ್ಕೊಂಡು ಹೋಗಿ ಕೊಟ್ಟರು. ಅದು ಎಲ್ಲಿಂದ ಬಂತು? ನೀರನ್ನು ತೋಡಿದ ಕೆಲಸದವರಿಗೆ ತಿಳಿದಿತ್ತೇ ಹೊರತು ಔತಣದ ಪಾರಪತ್ಯಗಾರನಿಗೆ ತಿಳಿದಿರಲಾಗಿ ಅವನು ಆ ದ್ರಾಕ್ಷಾರಸವಾದ ಆ ನೀರನ್ನು ರುಚಿ ನೋಡಿದಾಗ ಮಧುಲಿಂಗನನ್ನು ಕರೆದು ಎಲ್ಲರೂ ಹಿರಿದಿನದ ದ್ರಾಕ್ಷಿ ಪರಿಶುದ್ಧ ವಿವಾಹ ಕಾರ್ಯಕ್ಕಾಗಿ ನಡೆಸಿಕೊಡುವುದಕ್ಕಾಗಿ ನಮ್ಮದಲ್ಲಿ ಈ ಕಡೆಚೂರು ಗ್ರಾಮಕ್ಕೆ ಹನುಮಂತ ಮತ್ತು ಪಾಸ್ಟರ್ ಸಂತೋಷ್ ಅವರ ಕುಟುಂಬದ ವತಿಯಿಂದ ಅನೇಕ ರೆವರೆಂಡ್ ಸುಧೀರ್ ನಾನು ಅಣ್ಣ ಅಂತ ಕರಿತೀನಿ. ಸುಧೀರ್ ಅಣ್ಣ ಅವರು ನಮ್ಮದಲ್ಲಿದ್ದಾರೆ. ಐನವರನ್ನು ನಾನು ಕುಟುಂಬದ ವತಿಯಿಂದ ಮತ್ತು ಆಲ್ಗೇರಿ ಸಭೆಯ ವತಿಯಿಂದ ತಮಗೆ ಸ್ವಾಗತ ಬಯಸ್ತೇನೆ. ಅದು ಮಾತ್ರ ಅಲ್ಲ, ನಾವು ಚಪ್ಪಲಿ ಹೊಡೆಯೋಣ ಜೋರಾಗಿ ಐನವ್ರಿಗೋಸ್ಕರ. ಅದು ಮಾತ್ರ ಅಲ್ಲ, ನಮ್ಮ ಸೋದರರು ಮತ್ತು ಮದುಮಕ್ಕಳ ವತಿಯಿಂದ ತಮ್ಮೆಲ್ಲರ ವತಿಯಿಂದ ನಾನು ಸ್ವಾಗತ ಬಯಸ್ತೇನೆ. ನಿಮ್ಮನ್ನು ಕೂಡ ಚಪ್ಪಲಿ ಹೊಡೆಯುವ ಜೋರಾಗಿ. ಮತ್ತು ಅಷ್ಟು ಮಾತ್ರ ಅಲ್ಲ, ನನ್ನ ಜೊತೆಲಿ ಸೇವಕರು ಅನೇಕ ವರ್ಷಗಳನ್ನು ಚಿರಪರಿಚಿತರಾದಂಥ ಪಾಸ್ಟರ್ ಸುರೇಶ್ ಸೈದಾರ್ಪುರ್ ಪ್ರಾಂತದಲ್ಲಿ ಇದ್ದುಕೊಂಡು ಅನೇಕ ಗ್ರಾಮಗಳಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ನಾನು ಈ ಮದುವೆ ಕಾರ್ಯಕ್ಕೆ ಸ್ವಾಗತ ಬಯಸ್ತೇನೆ. ದೇವರು ಇವರ ಕುಟುಂಬಗಳನ್ನು, ಅವರ ಸೇವೆಯನ್ನು ದೇವರು ಆಶೀರ್ವಾದ ಮಾಡಲಿ. ಕರ್ತನಲ್ಲಿ ಪ್ರಿಯ ಸಭೆಯವರೇ, ವಿಶೇಷವಾಗಿ ಈ ಮದುವೆ ಕಾರ್ಯಕ್ರಮಕ್ಕಾಗಿ ಸೇರಿ ಬಂದಂಥ 2 ಕುಟುಂಬದವರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ವಿಶೇಷವಾಗಿ ಇಂದು ಪವಿತ್ರ ಮತ್ತು ಹನುಮಂತ ಇವರ ಮದುವೆ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇವೆ. ಮದುವೆ ಎನ್ನುವಂತಹದ್ದು ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದಂಥ ವಿಷಯ. ಯಾಕಂದರೆ ಮದುವೆ ಇಂಗ್ಲೀಷ್ನಲ್ಲಿ ಹೇಳಿದ ಮ್ಯಾರೇಜ್ ಇಸ್ ಮೇಡ್ ಇನ್ ಹೆವೆನ್ ಎಂಬುದಾಗಿ. ಅಂದರೆ ನಾವು ಆದಿಕಾಂಡ ಅಧ್ಯಾಯದಲ್ಲಿ ನಾವು ನೋಡ್ತಾ ಹೋಗಿದ್ದೇ ಆದರೆ, ದೇವರ ಸೃಷ್ಟಿ ಕಾರ್ಯದಲ್ಲಿ ನಾವು ನೋಡ್ತಾ ಹೋಗಿದ್ದೇ ಆಗಿದೆ, ಎಲ್ಲವನ್ನೂ ಸೃಷ್ಟಿ ಮಾಡಿದ. ಆದಾಮನನ್ನು ಸೃಷ್ಟಿ ಮಾಡಿದ, ಎಲ್ಲ ಪಶು ಪಕ್ಷಿ ಎಲ್ಲವನ್ನು ಸೃಷ್ಟಿ ಮಾಡಿದ. ಆದರೆ ದೇವರಿಗೆ ಇನ್ನೂ ಸರಿ ಕಾಣಲಿಲ್ಲ. ಯಾವಾಗ ಆದಾಮನಿಗೆ ಗಾಢ ನಿದ್ರೆಯನ್ನು ಬರಮಾಡಲಾಗಿದೆ. ಇಲ್ಲಿವರೆಗೆ ಅವರಿಬ್ಬರು ಯವನಸ್ಥರಾಗಿದ್ದು ತಮ್ಮ ಮನಸ್ಸಿಗೆ ಬಂದಂತೆ, ಅಂದರೆ ತಮ್ಮ ಯೋಚನಾ ಲಹರಿಯಲ್ಲಿ ಅವರ ಜೀವನ ಮಾಡ್ತಾ ಇದ್ರು. ಯಾವಾಗ ಕುಟುಂಬವನ್ನು ಕಟ್ಟುತ್ತಾ ಇರುವಾಗ
ಕುಟುಂಬದ ಜವಾಬ್ದಾರಿಕೆ, ಮುಂದಿನ ಯೋಚನೆ, ನಮ್ಮ ಕುಟುಂಬವನ್ನು ಯಾವ ರೀತಿ ನಾವು ನಿಭಾಯಿಸಿಕೊಂಡು ಹೋಗಬೇಕು, ನಮ್ಮ ಕುಟುಂಬದ ಮುಂದಿನ ಪೀಳಿಗೆಗಾಗಿ ನಾವು ಏನನ್ನು ಮಾಡಬೇಕು ಎನ್ನುವಂಥ ಹಲವು ರೀತಿಯ ಯೋಚನೆಗಳು ಅವರಿಗೆ ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಬಂದಿರುವಂತರೆಲ್ಲರೂ ನಿಶಬ್ದದಿಂದ ಮದುವೆ ಕಾರ್ಯಕ್ರಮ ವೀಕ್ಷಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ನಿಮ್ಮೆಲ್ಲರ ಮೊಬೈಲ್ಗಳು ಸೈಲೆಂಟ್ ಆಗಲಿ. ಈ ಸ್ತ್ರೀ ಪುರುಷರ ವಿವಾಹ ಸಂಸ್ಕಾರಕ್ಕಾಗಿ ಇಲ್ಲಿ ಕೂಡಿ ಬಂದಿದ್ದೇವೆ. ಮದುವೆ ಎಂಬುದು ದೇವರಿಂದ ಸ್ಥಾಪಿಸಲ್ಪಟ್ಟ ಘನವಾದ ಸ್ಥಿತಿಯಾಗಿದೆ. ಅದು ಕ್ರಿಸ್ತನಿಗೂ ಆತನ ಸಭೆಗೂ ಉಂಟಾಗಿರುವ ಮರ್ಮವಾದ ಐಕ್ಯವನ್ನು ತೋರಿಸಿಕೊಡುತ್ತದೆ. ಕ್ರಿಸ್ತನು ತಾನೇ ಗಲಿಲಾಯದ ಕಾನಾ ಎಂಬ ಊರಲ್ಲಿ ಆದ ಮದುವೆಗೆ ಹೋಗಿ ಅದನ್ನು ಪರಿಶುದ್ಧವಾದದೆಂದು ತೋರಿಸುವುದಕ್ಕಾಗಿ ಅದನ್ನು ತನ್ನ ಸಾನ್ನಿಧ್ಯದಿಂದ ಮೆಚ್ಚಿ ಅಲಂಕರಿಸಿದನು. ಆದ ಕಾರಣ ಯಾರಾದರೂ ಯೋಚನೆ ಇಲ್ಲದವರಾಗಿ ವಿವೇಕರಹಿತರಾಗಿ ಇದರಲ್ಲಿ ಪ್ರವೇಶಿಸದೆ ದೇವರಿಂದ ಸ್ಥಾಪಿಸಲ್ಪಟ್ಟ ಘನವಾದ ಸ್ಥಿತಿಗೆ ದಿವ್ಯ ಭಯದಿಂದ ಪ್ರವೇಶಿಸತಕ್ಕಂಥದ್ದು. ನೀವಿಬ್ಬರು ದೇವರ ಸನ್ನಿಧಿಯಲ್ಲಿ ನಿಂತಿರುವಾಗ ಪರಸ್ಪರ ಪ್ರೀತಿ, ಪರಸ್ಪರ ನಿಷ್ಠೆಗಳು ಸುಖಕರವೂ ಸ್ಥಿರವಾದುದು ಆದ ಕುಟುಂಬದ ಆಸ್ತಿವಾರವಾಗಿದೆ ಎಂಬುದನ್ನು ಯಾವಾಗಲೂ ಲಕ್ಷ್ಯದಲ್ಲಿಟ್ಟುಕೊಂಡಿರಲು ಕಟ್ಟಾಗಿ ಆಜ್ಞಾಪಿಸುತ್ತೇವೆ. ನೀವು ಹೀಗ ಮಾಡಲಿಕ್ಕಿರುವ ಪ್ರತಿಜ್ಞೆಗಿಂತ ಹೆಚ್ಚು ಪರಿಶುದ್ಧವಾದ ಪ್ರತಿಜ್ಞೆಗಳು ನೀವು ಕೂಡಿಸಲ್ಪಡುವ ವಿವಾಹದ ಹೆಂಡತಿಯಾಗಿ ಅಂಗೀಕರಿಸಿ ವಿವಾಹದ ಪರಿಶುದ್ಧವಾದ ಸ್ಥಿತಿಯಲ್ಲಿ ಹೊಂದಿಕೊಂಡು ಬಾಳು ಮಾಡಲು ಒಪ್ಪಿಕೊಳ್ಳುತ್ತೀಯ? ಈಕೆಯನ್ನು ಪ್ರೀತಿ ಮಾಡಿ, ಆದರಿಸಿ, ಸನ್ಮಾನಿಸಿ, ಸುಖ ದುಃಖಗಳಲ್ಲಿ ಸಂರಕ್ಷಿಸಿ, ಪರಸ್ತ್ರೀಯಲ್ಲಿ ಮನಸ್ಸಿಡದೆ ನೀವಿಬ್ಬರು ಜೀವಿಸುವ ಮಟ್ಟಿಗೆ ಈಕೆಯ ಸಂಗಡ ಮಾತ್ರ ಇರುವುದಕ್ಕೆ ಒಪ್ಪುತ್ತೀಯಪ್ಪ? ಪವಿತ್ರ ಎಂಬ ನೀನು ಈ ಪುರುಷನನ್ನು ನಿನ್ನ ವಿವಾಹದ ಬಾಳು ಮಾಡಲು ಒಪ್ಪಿಕೊಳ್ಳುತ್ತೇಮ್ಮ? ಈತನನ್ನು ಪ್ರೀತಿ ಮಾಡಿ, ಆದರಿಸಿ, ಸನ್ಮಾನಿಸಿ, ಸುಖ ದುಃಖಗಳಲ್ಲಿ ಸಂರಕ್ಷಿಸಿ, ಪರಪುರುಷನಲ್ಲಿ ಮನಸ್ಸಿಡದೆ ನೀವಿಬ್ಬರು ಜೀವಿಸುವ ಮಟ್ಟಿಗೆ ಈತನ ಸಂಗಡ ಮಾತ್ರ ಇರುವುದಕ್ಕೆ ಒಪ್ಪಿಕೊಳ್ತೇಮ್ಮ? ಹಾಗಾದರೆ ಹನುಮಂತನಿಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಒಪ್ಪಿಗಿದ್ದರೆ ಮಗಳ ಕೈಯನ್ನು ಹುಡುಗನ ಬಲಗೈಯಲ್ಲಿ ಹಾಕಿ ಬಲ ಅಮ್ಮ ಆತ ಸರಿ ಹೋಗಿ ಥ್ಯಾಂಕ್ ಯು. ಹೋಗ್ಬೋದು ತಾವು, ನೀವು ಬಿಡ್ಬೇಡ್ರಿ. ನೀವು ಪವಿತ್ರ ಎಂಬ ನಿನ್ನನ್ನು ದೇವರ ಪರಿಶುದ್ಧ ನೇಮಕದ ಪ್ರಕಾರ ನನ್ನ ಮದುವೆಯ ಈ ಹೊತ್ತಿನಿಂದ ಯಾವಾಗಲೂ ಮೇಲು ಕೇಡುಗಳಲ್ಲಿಯೂ ಸುಖ ದುಃಖಗಳಲ್ಲಿಯೂ ಶ್ರೀಮಂತಿಕೆ ಬಡತನದಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ಮಟ್ಟಿಗೆ ನಿನ್ನನ್ನು ಪ್ರೀತಿ ಮಾಡಿ ಆಧರಿಸಿಕೊಳ್ಳುತ್ತೇನೆಂದು ನಿನಗೆ ನಂಬಿಕೆಯ ಮಾತು ಕೊಡುತ್ತೀನಿ. ಪವಿತ್ರ ಎಂಬ ನಾನು ದೇವರ ಪರಿಶುದ್ಧವಾದ ನೇಮಕದ ಪ್ರಕಾರ ನನ್ನ ಮದುವೆಯ ಗಂಡನಾಗಿ ಅಂಗೀಕರಿಸಿ ಈ ಹೊತ್ತಿನಿಂದ ಯಾವಾಗಲೂ ಮೇಲು ಕೇಡುಗಳಲ್ಲಿಯೂ ಸುಖ ದುಃಖಗಳಲ್ಲಿಯೂ ಶ್ರೀಮಂತಿಕೆ ಬಡತನದಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ಮಟ್ಟಿಗೆ ನಿನ್ನನ್ನು ಪ್ರೀತಿ ಮಾಡಿ ಆಧರಿಸುತ್ತೇನೆಂದು ನಿನಗೆ ನಂಬಿಕೆಯ ಮಾತು ಕೊಡುತ್ತೇನೆ. ಆಮೇನ್. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಹನುಮಂತ ತಾಳಿ ಇದೆಯಾ? ತಾಳಿ ಇದೆಯಾ? ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಕರ್ತನೇ, ನಿನ್ನ ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ನೀವಾಗಿದ್ರೆ ಅಯ್ಯ. ನಿಮಗೆ ಸ್ತೋತ್ರವಾಗಲಿ ಸ್ವಾಮಿ. ಕರ್ತನ ದೇವರೇ, ಅಪ್ಪ ಸ್ವಾಮಿ,
ಕರ್ತನೆ ಹನುಮಂತು ಮತ್ತು ಪವಿತ್ರ ಕರ್ತನೆ ಒಡಂಬಡಿಕೆಯ ಗುರುತಾಗಿ ಈ ತಾಳಿಯನ್ನು ದೇವರೇ ನೀನು ಕರ್ತನೆ ಆಶೀರ್ವಾದ ಮಾಡಿರಿ. ಕರ್ತನೆ ಅವರ ಕುಟುಂಬವು ಸ್ವಾಮಿ ಸಂತೋಷಕರವಾಗಿ ಸುಖಕರವಾಗಿರಲಿ ಎಂಬುದಾಗಿ ನಾನು ಬೇಡಿಕೊಳ್ಳುತ್ತೇನೆ. ಮೂಲಕ ಈ ವಧುವರರ ಪರಿಶುದ್ಧ ವಿವಾಹದಲ್ಲಿ ಎಲ್ಲರ ಮುಂದೆ ಒಂದು ಗೂಡಿಸುವ ಸುವ್ಯಕ್ತ ಗುರುತು ಆಂತರದಲ್ಲಿ ಹುಟ್ಟುವ ದೈವಾನುಗ್ರಹ ಬಹಿರಂಗಪಡಿಸುವ ಒಕ್ಕಟ್ಟಿನ ಚಿಹ್ನೆ ಆಗಿದೆ. ಆಮೇನ್ ಆಮೇನ್. ಒಡಂಬಡಿಕೆಯ ಗುರುತು ಬಾಳ ಬಂಧನದ ಸಂಕೇತವು ಆಗಿರುವ ಈ ತಾಳಿಯನ್ನು ಸೃಷ್ಟಿಸಿ ಪರಿಪಾಲಿಸುವವನೇ, ಸಕಲ ಪರಮಾಶೀರ್ವಾದವನ್ನು ಕೊಡುವವನೇ, ನಿತ್ಯ ಜೀವಕ್ಕೆ ಕಾರಣನೇ, ನಿನ್ನ ಹೆಸರಿನಲ್ಲಿ ನಾವು ಆಶೀರ್ವದಿಸುವ ಈ ಸ್ತ್ರೀ ಪುರುಷರನ್ನು ಹರಿಸಬೇಕೆಂದು ಕೇಳಿಕೊಳ್ತೇವೆ. ಇವರು ಪರಸ್ಪರ ಮಾಡಿರುವ ಪ್ರತಿಜ್ಞೆಯನ್ನು ಒಡಂಬಡಿಕೆಯನ್ನು ನಿಶ್ಚಯವಾಗಿ ಪಾಲಿಸುವಂತೆ ಸಹಾಯ ಮಾಡು. ಇವರ ಮೇಲೆ ಕರುಣ ಕಟಾಕ್ಷ ಬಿಟ್ಟು ಇವರು ಒಬ್ಬರನ್ನೊಬ್ಬರು ಪ್ರೀತಿ ಮರ್ಯಾದೆಗಳಿಂದ ಪರಿಪಾಲನೆ ಮಾಡುವವರಾಗಿಯೂ ನಿಜವಾದ ಭಕ್ತಿಗಳಿಂದ ಕೂಡಿದವರಾಗಿ ವಿಶ್ವಾಸದಿಂದ ಬಾಳುವಂತೆಯೂ ಅವರ ಮನೆಯು ಪರಮ ಆಶೀರ್ವಾದದಿಂದ ತುಂಬಿ ಸಮಾಧಾನದ ಹಗುರವಾಗುವಂತೆಯೂ ಯೇಸು ಕ್ರಿಸ್ತನ ಹೆಸರಿನ ಮೂಲಕ ಅನುಗ್ರಹ ಮಾಡಬೇಕೆಂದು ಹನುಮಂತ ಎಂಬಾತನು ಪವಿತ್ರ ಎಂಬಾಕಿಯು ಈ ಪರಿಶುದ್ಧ ವಿವಾಹದಲ್ಲಿ ಪ್ರವೇಶಿಸುವ ಹಾಗೆ ಸಮ್ಮತಿಪಟ್ಟು ದೇವರ ಸನ್ನಿಧಿಯಲ್ಲಿಯೂ ಈ ಜನರ ಸಮ್ಮುಖದಲ್ಲಿಯೂ ಇದನ್ನು ಅರಿಕೆ ಮಾಡಿ ಅದಕ್ಕೆ ಸಾಕ್ಷಿಯಾಗಿ ತಮ್ಮ ಕೈಗಳನ್ನು ಜೋಡಿಸಿ ಒಬ್ಬರಿಗೊಬ್ಬರು ಭರವಸೆ ಮಾತು ಕೊಟ್ಟದಲ್ಲದೆ ಇದನ್ನು ಸ್ಥಿರಪಡಿಸುವುದಕ್ಕೆ ಗುರುತಾಗಿ ತಾಳಿಯನ್ನು ಕಟ್ಟಿ ತಿಳಿಯಪಡಿಸಿರುವುದರಿಂದ ಇವರು ಗಂಡ ಹೆಂಡತಿಯರಾಗಿದ್ದಾರೆಂದು ತಂದೆಯ ಮಗನ ಪವಿತ್ರ ಆತ್ಮನ ಹೆಸರಿನಲ್ಲಿ ದೃಢಪಡಿಸುತ್ತೇನೆ. ದೇವರು ಕೂಡಿಸಿದವರನ್ನು ಮನುಷ್ಯನು ಅಗಲಿಸದಿರಲಿ. ಆಮೇನ್. ನಿನ್ನಿಂದ ತಪ್ಪಿಸು, ಯಾಕಂದರೆ ರಾಜ್ಯವು ಬಲವು ಮಹಿಮೆ ಸದಾಕಾಲ ನಿನ್ನವೇ ಸ್ವಾಮಿ. ಆಮೇನ್. ತರಾಡಿ ಸಂರಕ್ಷಿಸ್ತಾ ಬರಲಿ. ನೀವು ಈ ಜೀವನದಲ್ಲಿ ಸಂಗಡಿಗರಾಗಿ ಬದುಕಿ ಮುಂದಿನ ಲೋಕದಲ್ಲಿ ನಿತ್ಯ ಜೀವವನ್ನು ಪಡೆಯುವಂತೆ ಆತನು ನಿಮ್ಮ ಮೇಲೆ ದಿವ್ಯ ವರಗಳನ್ನು ಸುರಿಸಲಿ. ಆಮೇನ್. ಆಮೇನ್ ಹೇಳಿದೆ ಮಾಡಿ. ಆಮೇನ್. ದೇವರು ನನ್ನ ಆಶೀರ್ವಾದ. ಪ್ರೀತಿ ಮಾಡಿ ನೋಡಿ, ಪ್ರೀತಿ ಮಾಡಿ ಯೇಸುವನ್ನ ನೋಡಿ. ಪ್ರೀತಿ ಮಾಡಿ ನೋಡಿ, ಪ್ರೀತಿ ಮಾಡಿ ಯೇಸುವನ್ನ ನೋಡಿ. ನೋಡಿ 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 ಆ ಯೇಸುವನ್ನ ನೋಡಿ. ಕೇಳಿ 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 ಅವ್ರ ನುಡಿಯನ್ನ ಕೇಳಿ. ಓದಿ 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 ಆ ಬೈಬಲನ್ನ ಓದಿ. ಕೇಳಿ ಕೇಳಿ ಕೇಳಿ
ಅವ್ರ ವಾಕ್ಯವನ್ನ ಕೇಳಿ ಆಹಾ ಪ್ರೀತಿ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಪ್ರೀತಿ ಮಾಡಿ ಆ ಯೇಸುವನ್ನ ನೋಡಿ. ಸ್ತುತಿ ಮಾಡಿ ಸ್ತುತಿ ಮಾಡಿ ಸ್ತುತಿ ಮಾಡಿ ನೋಡಿ, ಸ್ತುತಿ ಮಾಡಿ ಯೇಸುವನ್ನ ನೋಡಿ, ಸ್ತುತಿ ಮಾಡಿ ಸ್ತುತಿ ಮಾಡಿ ಸ್ತುತಿ ಮಾಡಿ ನೋಡಿ, ಸ್ತುತಿ ಮಾಡಿ ಯೇಸುವನ್ನ ನೋಡಿ. ನೋಡಿ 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 ಆ ಯೇಸುವನ್ನ ನೋಡಿ, ಕೇಳಿ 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 ಅವ್ರ ನುಡಿಯನ್ನ ಕೇಳಿ, ಓದಿ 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 ಆ ಬೈಬಲನ್ನ ಓದಿ, ಆ ಕೇಳಿ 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 ಅವ್ರ ವಾಕ್ಯವನ್ನ ಕೇಳಿ, ಆಹಾ ಸ್ತುತಿ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಸ್ತುತಿ ಮಾಡಿ ಆ ಯೇಸುವನ್ನ ನೋಡಿ. ಜಪ ಮಾಡಿ ಜಪ ಮಾಡಿ ಜಪ ಮಾಡಿ ನೋಡಿ, ಜಪ ಮಾಡಿ ಯೇಸುವನ್ನ ನೋಡಿ, ಜಪ ಮಾಡಿ ಜಪ ಮಾಡಿ ಜಪ ಮಾಡಿ ನೋಡಿ, ಜಪ ಮಾಡಿ ಯೇಸುವನ್ನ ನೋಡಿ. ನೋಡಿ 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 ಆ ಯೇಸುವನ್ನ ನೋಡಿ, ಕೇಳಿ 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 ಅವ್ರ ನುಡಿಯನ್ನ ಕೇಳಿ, ಓದಿ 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 ಆ ಬೈಬಲನ್ನ ಓದಿ, ಆ ಕೇಳಿ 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 ಅವ್ರ ವಾಕ್ಯವನ್ನ ಕೇಳಿ, ಆಹಾ ಜಪ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಜಪ ಮಾಡಿ ಆ ಯೇಸುವನ್ನ ನೋಡಿ. ಸೇವೆ ಮಾಡಿ ಸೇವೆ ಮಾಡಿ ಸೇವೆ ಮಾಡಿ ನೋಡಿ, ಸೇವೆ ಮಾಡಿ ಯೇಸುವನ್ನ ನೋಡಿ, ಸೇವೆ ಮಾಡಿ ಸೇವೆ ಮಾಡಿ ಸೇವೆ ಮಾಡಿ ನೋಡಿ, ಸೇವೆ ಮಾಡಿ ಯೇಸುವನ್ನ ನೋಡಿ. ನೋಡಿ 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 ಆ ಯೇಸುವನ್ನ ನೋಡಿ, ಆ ಕೇಳಿ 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 ಅವ್ರ ನುಡಿಯನ್ನ ಕೇಳಿ, ಓದಿ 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 ಆ ಬೈಬಲನ್ನ ಓದಿ, ಆ ಕೇಳಿ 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 ಅವ್ರ ವಾಕ್ಯವನ್ನ ಕೇಳಿ, ಆಹಾ ಸೇವೆ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಸೇವೆ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಪ್ರೀತಿ ಮಾಡಿ ಆ ಯೇಸುವನ್ನ ನೋಡಿ, ಆಹಾ ಪ್ರೀತಿ ಮಾಡಿ ಆ ಯೇಸುವನ್ನ ನೋಡಿ. ಯೇಸು ಬಂದ ಮನೆಯಲ್ಲಿ
ಕಮ್ಮಿ ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೂ ಕಳ್ಳ ನಂಗೂ ಹಂಗೆ ಆಯ್ತು ಕಳ್ಳ ಪ್ರೀತಿನೇ ಹಿಂಗೆ ಕಳ್ಳ ಸುಮ್ಮನೆ ಬಂದು ಮುತ್ತು ಕೊಳ್ಳ ಬೆಳದಿಂಗ್ಳು ನೀನೇ ನಮ್ಮಿ ಲಾಲಿನ ಹಾಡ್ಲೆ ನಮ್ಮಿ ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ ದೃಷ್ಟಿನ ತೆಗಿಲೆ ನಮ್ಮಿ ಚಟ್ಪಟ್ನ ಕೊಂಬೆಗೆ ಜೀವವು ಬರಲು ನಿನ್ನಂಗೆ ಕಾಣ್ತದೆ ನೋಡಮ್ಮಿ ನೀ ಮುದ್ದು ಕಮ್ಮಿ ಚಿರುವತ ಚನ್ನೀಗ ಭೂಪತಿ ರಾಯ ನೀನೇ ಸೊಬಗು ಕಣ್ಣ ನೀ ರಾಜ ಕಣ್ಣ ನಮ್ ಪ್ರೀತಿ ಬೆಲ್ಲ ಕಮ್ಮಿ ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ ಜೊತೆಗಿರೋ ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರೋ ಹೊಸ ಕನಸಿನ ವರ ತಂದವನೇ ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ ರಾಜ ರಾಣಿ ನಾನು ನೀನು ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ ಆಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ಬೆಳಗಿನ ಸೂರ್ಯನ ತೋರಣ ದಿನವಿಡೀ ಒಲವಿನ ಹೊರತೇರಿನ ಹೊಸದೇ ನನಗಿದು ಇನಿಯನ ತೋಳಲಿ ಮುದ
ಎಲ್ಲ ನೀನೆ ಬೇರೆನು ಬೇಡ ಕಣೆ 7 ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ ಬೇರೆ ದೇವ್ರು ಕಾಯುತ್ತಾರೆ ನನ್ನ ನಿನ್ನ ಹರಕೆನ ಕಟ್ಟಿನ ಕಣೆ ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಟ್ಟಿನ್ ಕಣೆ ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು ಕೈಯ ಬಿಡದೆ ಇರು ಕೊನೆವರೆಗೆ ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ದಿನ ಇರು ಜೊತೆಗೆ ನೀನೆ ಮೊದಲು ನೀನೆ ಕೊನೆ ಬೇರೆ ಯಾರು ಬೇಡ ನನಗೆ ಉಸಿರು ಇರುವ ಕೊನೆಯವರೆಗೂ ಇರಲೇಬೇಕು ನನ್ನ ಜೊತೆಗೆ ನನ್ನನ್ನು ಪ್ರೀತಿಸೋ ಒಂದು ಬಾರಿ ನಿನ್ನೆಲ್ಲ ಪ್ರೀತಿಯ ನನಗೆ ತೋರಿ ಆ 7 ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ ನೀನೆ ಮೊದಲು ನೀನೆ ಕೊನೆ ಬೇರೆ ಯಾರು ಬೇಡ ನನಗೆ ನೀನಿರುವುದು ನನಗೆ ನಾನು ಇರುವುದು ನಿನಗೆ ನಮ್ಮಿಂದ ಇನ್ನು ಪ್ರೀತಿ ಬೆಳೆಯಲಿ ಆಕಾಶದ ತುದಿಗೆ ಕಡಲು ಇರುವುದು ಅಲೆಗೆ ಮಳೆಯೂ ಇರುವುದು ಎಳೆಗೆ ಎದೆಯಲ್ಲಿ ಇನ್ನು ಜೀವ ಉಳಿದಿದೆ ನಿನ್ನ ಒಲವಿನ ಕರೆಗೆ ಆಮಂತ್ರಿಸು ನನ್ನ ನಿನ್ನ ಪ್ರೀತಿ ಅರಮನೆಗೆ ಕಾದಿರಲಿ ನನಗೊಂದು ಅಂಬಾರಿ ಮೆರವಣಿಗೆ ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ ಆ 7 ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ ಜೀವ ಹೋದರೋನು ಈ ಜೀವಕ್ಕೆ ಜೀವ ನೀನು ಸಾಕೆನ್ನುವಂತೆ ಪ್ರೀತಿಸಬೇಕು ಸಾಯುವವರೆಗೂ ನಾನು ಪ್ರತಿಯೊಂದು ಹೆಜ್ಜೆಯು ನನ್ನ ನಿನ್ನ ಹತ್ತಿರ ತಂದು ಬಿಡಲಿ ನೀ ಎಲ್ಲಿ ಹೋದರೂ ನನ್ನ ಜೊತೆಗೆ ನಿನ್ನ ನೆರಳೇ ಬರಲಿ ಮನಸಾರೆ ನಿನ್ನನ್ನು ನಾ ಒಪ್ಪಿಕೊಂಡಿರುವೆ ನಿನ್ನನ್ನು ನೋಡುತ್ತಾ ನಾ ಮೌನಿಯಾಗಿರುವೆ ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ ಆ 7 ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ
ಸೇರಿ ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೆ ನಿಂತಿದ್ದೆ. ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂದೇನೆ. ಪ್ರೇಮ ಪ್ರೇಮ ನಿಂಗೆ ಪ್ರಣಾಮ, ನಾ ಇನ್ನು ಮುಂದೆ ನಿನ್ನ ಗುಲಾಮ. ನಿನ್ನೆ ತನಕ ಸೋನೆಯಲ್ಲಿ ಸಿಕ್ಕಿಕೊಂಡ ಅರಗಿಣಿಯ ತರಹ ನನ್ನ ಮನಸ್ಸು ನೆನೆದೋಯ್ತು. ಸಂತೆಯಲ್ಲಿ ತಪ್ಪಿ ಹೋದ ಮಗು ತರಹ ಮನಸ್ಸು ಕಂಡ ಕ್ಷಣವೇ ಕಳೆದೋಯ್ತು. ಮೊನ್ನೆ ಕನಸಿನಲ್ಲೂ ಬೊಗಸೆ ತುಂಬಾ ಪ್ರೀತಿ ತಂದಿದ್ದೆ. ಇನ್ನು ಮುಂದೆ ಎಲ್ಲ ನೀನೇ, ಎಲ್ಲ ಚಂದಾನೆ. ನೀನೇ ನನ್ನ ಪ್ರತಿ ಮುಂಜಾನೆ, ನನ್ನ ಮಾತು ನಿಜ ನಿನ್ನಾನೆ. ಕೊನೆ ತನಕ ಕೊನೆ ತನಕ ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ. ಚಿಗುರು ಮೀಸೆ ಬಂದಾಗ ಎದುರು ಬಂದು ನಿಂತೋಳು, ನಿಂತು ನೋಡಿ ನಕ್ಕಾಗ ಪ್ರೀತಿ ಕೊಟ್ಟು ಹೋದೋಳು. ಮತ್ತೆ ಬೇಡ ಅಂದ್ರೆ ಹಿಂಗ್ ಹೇಳು. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ. ಕೊಟ್ಟೋರು ನನ್ನೇ ಪ್ರೀತಿಸು ಅಂದೋರು, ಕೇಳಿ ಪ್ರೀತಿ ಮಾಡಬೇಕು ಅನಿಸಲಿಲ್ಲವೇ? ಹೇಳು ನೀ ಹೇಳು. ಹೇಳಿ ಕೇಳದೆ ಹುಟ್ಟುವ ಪ್ರೀತಿಯ ಸೃಷ್ಟಿಯ ಮೂಲ ಹುಡುಕಬಾರದು. ಎಷ್ಟೇ ಕಾಲಗಳು ರೂಢಿ ಹೋದರೂ ಪ್ರೀತಿಗೆ ಉತ್ತರವೇ ಸಿಗದು. ಪ್ರೀತಿ ಅಂದ್ರೆ ಹೀಗೇನೆ, ಕಂಡು ಕಾಣದಾಗೇನೆ, ಹುಡುಕಬೇಡ ಪ್ರೀತಿ ಹುಟ್ಟನ್ನು. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಗೀಚಿದ ಸೃಷ್ಟಿಯೇ ತಪ್ಪೆಂದು ಶಾರದೆಗೆ ಹೇಳುವೆ. ಪ್ರೀತಿ ದೂರವ ಮಾಡುತ್ತ ತಮಾಷೆ ನೋಡುವ ಬ್ರಹ್ಮನಿಗೆ ಬಯಸುವೆ. ಏಳೇಳು ಜನ್ಮಕ್ಕೂ ನೀನೆ ನಂಗೆ ಬೇಕೆಂದು ಕಾಡಿಬೇಡಿ ವರವ ಪಡುವೆ ನಾನು. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ. ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ. ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಲಿಗಳು ನನ್ನೊಳಗೆ. ಹತ್ತಿಯಂತೆ ಇವಳು ಈ ಮುದ್ದಾದ ಬೆಂಕಿನ ಗಂಟಾಕಿದಂತ ಶಿವ ಯಾರೋ. ರೆಪ್ಪೆಯಲ್ಲೇ ಸರಸ ಸದಾ ಕಾಲ ಸಂಮೋಹಗೊಳಿಸುವ ಹುಡುಗಿ. ಒಂದೇ ಒಂದು ನಿಮಿಷ ಹಿಮಾದಿ ಕೈ ಬೆರಳು ತಾಗಿ. ಸರಿಯೋ ಕಾರ ಕೂಡ ಸವಿಯೋ ಥರನ ಪ್ರೀತಿ ಮಾಡೋ ಹೈದ ಮಜನು ಥರ. ಹೀಗೆ ತಾನೇ ಪ್ರೇಮ ಸರಿಸಿತು ಜಗವ. ಮೆಚ್ಚಿದನು ಅರಸ ಸಿಗೋಬೇಡ ಅಂತಾನೆ ಸರಿಸುತ್ತ ಪರದೆ. ಪ್ರೀತಿಸುವ ಕೆಲಸ ರಜೆ ಹಾಕೋ ಮಾತಿಲ್ಲ ರಾಧೆ. ಉಸಿರಾವಣೆ ಮಾಡು ಪ್ರೇಮೋತ್ಸವನ ವರಿಯೋ ಮುಂದಾಯ್ತು ಈ ಸಂಭವ. ಹೀಗೆ ತಾನೇ ಪ್ರೇಮ ಮುಗಿಯದ ಪ್ರವರ. ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ. ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಲಿಗಳು ನನ್ನೊಳಗೆ. ಮರಳಿ ಮನಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ. ಪಯಣ ಶುರುವಾಗಿದೆ ಕೋರಿದೆ ಪ್ರೀತಿ ಕಾಣಿಕೆ. ಮತ್ತೆ ಮತ್ತೆ ಮನಸ್ಸು ಶರಣಾದ ಹಾಗಿದೆ, ಕಿರುಬೆರಳು ಬಯಸಿದೆ ಸಲುಗೆ. ಇರಬೇಕು ಜೊತೆಯಾಗಿ ನಿನ್ನಲ್ಲಿ
ಆದಂತಿದೆ ನೀನೊಂಥರ